नमो भगवते नारायणाय नमः। ಮೌನ ಪೂರ್ವದಿಂದಲೇ ಎಲ್ಲ ಕಾಲಗಳಲ್ಲೂ ಲೋಕಕ್ಕೆ ಅಗತ್ಯವಾದ ಜ್ಞಾನ ಅರಳುತ್ತದೆ. ಒಂದೇ ತಾಳದಲ್ಲಿ ಒಂದು ಸ್ವರ, ಜೀವದ ಸಂಗೀತ. ದಶಾವತಾರದ ಪ್ರತಿಯೊಂದು ಚಲನೆಯಲ್ಲಿ ಕರ್ತವ್ಯ ಮನುಷ್ಯ ಮರೆಯಬಾರದು. ಸಮುದ್ರ ಅಲೆಗಳಲ್ಲಿ ಮುಳುಗಿದ ಭೂಲೋಕ ವೇದಗಳನ್ನು ಉಳಿಸಿದ ಜೀವ ಒಂದು ಮೀನಿನ ಕರುಣೆಯಲ್ಲೂ ಜೀವವನ್ನು ರಕ್ಷಿಸುವ ಧೈರ್ಯ ಮಾತ್ಸಿಯ. ಪಂಚತಂತ್ರದಲ್ಲಿ ಅರಿವಿನತ ಸಾಗುವ ತವಳುವ ಒಂದು ಸ್ಥಿತಿ. ಗುರುವಿನ ಆಧಾರದಲ್ಲಿ ಸಂಕಷ್ಟದಲ್ಲಿ ನಿಲ್ಲುವ ಮಾನವನಿಂದ ಸರ್ತೆಯ ಬಂದ ಸವಾಲಿನಲ್ಲಿ ಮನಶಾಂತಿ ಕೂರ್ಮ. ಓ ನಮೋ ಭಗವತೆ ನಾರಾಯಣಾಯ ನಮಃ. ಭೂಮಿಯನ್ನು ಆಳದಿಂದ ಎತ್ತಿದವನು ಅಳಿವಿನಲ್ಲಿಯೂ ಜೀವವನ್ನು ಉಳಿಸಿದ ಸತಿ. ಸ್ಥಿತಿಯನ್ನು ಮರೆಯದೆ ಉಳಿಸುವ ಅರಿವು ವರಾಹ. ದುಷ್ಟನ ಮುಂದೆ ಕರಗದ ಶಕ್ತಿ, ಮಾನವನ ರಕ್ಷಣೆಗೆ ಕರಗದ ಕಾಳಜಿ. ಧರ್ಮಕ್ಕಾಗಿ ಅಗತ್ಯವಾದ ಉಗ್ರ ರಕ್ಷಣೆಯ ಅವಶ್ಯಕತೆ ನರಸಿಂಹ. ಓಂ ನಮೋ ಭಗವತೆ ನಾರಾಯಣಾಯ ನಮಃ. ಮೂರು ಹೆಜ್ಜೆಗಳು, ಉಚ್ಚಾನ ಮತ್ತು ಕ್ರಿಯೆಯ ಒಂದಾಗುವಿಕೆ, ಚಿಕ್ಕ ರೂಪದಲ್ಲಿ ಮಹಾ ಅರ್ಥ. ಚಿಂತನೆ ಮತ್ತು ಸೂಕ್ಷ್ಮ ಬುದ್ಧಿಯ ಶಕ್ತಿ. ವಾಮನ ಪಾಪವನ್ನು ಕಡಿಸುವ ದಂಡನೆಯ ಮೂಲಕ ನ್ಯಾಯದ ಮುಂದೆ ನಿಲ್ಲುವ ದೃಢತೆ. ಅವಶ್ಯಕವಾಗಿರುವಲ್ಲಿ ಕಠಿಣತೆ, ಉದ್ದೇಶದಲ್ಲಿ ಶುದ್ಧತೆ. ನರಸುರ ನಮೋ ಭಗವತೆ ನಾರಾಯಣಾಯ ನಮಃ. ಭಯವಿಲ್ಲದ ಧರ್ಮ ಮಾರ್ಗ, ಸತ್ಯದ ಪಥ, ದೃಢತೆ, ಕರ್ತವ್ಯ, ಪ್ರಿಯ ಬೆಳಕು. ಮಾನವನೊಳಗಿನ ದೈವಿಕ ಆಳ್ವಿಕೆಯ ಜ್ಞಾನ ರಾಮ. ಆತ ಮತ್ತು ಜಯಾನ ಒಂದಾಗಿ ಲೋಕದ ಹಿತಕ್ಕಾಗಿ ಮಾರ್ಗದರ್ಶನ. ಜ್ಞಾನ ಮತ್ತು ಕ್ರಿಯೆಯ ಸಂಗಮ, ಒಳಗಿನ ಗತ್ತವಾಗುವಿಕೆ. ಕೃಷ್ಣ ನಮೋ ಭಗವತೆ ನಾರಾಯಣಾಯ ನಮಃ. ಮೀರತೆ, ದೃಢತೆ, ಸ್ಥಿರ ಶಕ್ತಿ. ಲೋಕಕ್ಕೆ ಸ್ಥಿರ ಬೆಳಕು, ದೃಢ ಮನಸ್ಸು, ಕಾರ್ಯಕ್ಷಮತೆ. ಬಲರಾಮ ಅಂತಿಮ ಧರ್ಮವಾಗಿ ಬರುವ ಯೋಧ.
ಅಸಮತೋಲನವನ್ನು ಅಂತ್ಯಗೊಳಿಸಿ ಸಮತೋಲನವನ್ನು ಮರಳಿ ತರುವವ. ಪುನರ್ಜನ್ಮವಲ್ಲ ಸಮತೋಲನವೇ ಅಂತಿಮ ಘೋಷಣೆ. ಕಲ್ಕಿ. ನಮೋ ಭಗವತೆ ನಾರಾಯಣಾಯ ನಮಃ. ಮಾನವನು ಇವೆಲ್ಲವನ್ನು ಆಯ್ದುಳವೆದು ಅಳಿವಿನಲ್ಲಿಯೂ ಗೀತಿರವನ್ನು ಉಳಿಸಿ ದುದಕಟಿಯೇ ಮಾಡ ಶಾಂತಿ. ಪ್ರಸಾದಾರದ ಸಾರವಿಲ್ಲಿ ಬದುಕಬೇಕು. ನೂತನ ಚಂದಮಾರುತದಲ್ಲಿ ಸ್ಥಿರ ಮಾಡಿರೋ ಬಂಧನ ಕರ್ತವ್ಯ ಕಾಂತಿ ಶಾಂತಿ ಕೀರೆರೋ ನಂಬಕಾರ. ಒಂದು ಚತ್ತ ನಮೋ ಭಗವತೆ ನಾರಾಯಣಾಯ ನಮಃ. ಎಲ್ಲವೂ ಶಿವನ ಚಿತ್ತ, ಶಿವಕಥೆ. ಆರ್ಕೆ ಮೈಸೂರು. ಶಿವಾಯ ನಮಃ. ಓಂ ಶಿವಾನ್.